ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗಳ ಐಕ್ಯತಾ ಹೋರಾಟ ಚಾಲನಾ ಸಮಿತಿ ವತಿಯಿಂದ ಸಂವಿಧಾನ ಸಮರ್ಪಣ ದಿನವನ್ನು ಆರ್ಎಸ್ಎಸ್ ಶ್ರೇಷ್ಠತೆ ಪ್ರತಿಪಾದಿಸುವ ಚಾತುರ್ವರ್ಣ ಮತ್ತು ತಾರತಮ್ಯದ ಜಾತಿ ಪದ್ಧತಿಯ ವೈಭವೀಕರಣ ಒಂದಾಗಿ ಬದಲಾಯಿಸಲು ಹೊರಟಿರುವ ಕೇಂದ್ರ ಸರ್ಕಾರದ ವಿರುದ್ಧ ನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಆದೇಶದ ಪತ್ರವನ್ನು ಹರಿದು ಧ್ವಂಸ ಮಾಡಿ ದಲಿತ ಸಂಘರ್ಷ ಸಮಿತಿಗಳ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಸಿದ್ದು ರಾಯಣ್ಣವರ್, ಜಿಲ್ಲಾ ಸಂಚಾಲಕರು ಚಂದ್ರಕಾಂತ್ ಸಿಂಗೆ, ಜಿಲ್ಲಾ ಸಂಚಾಲಕರು ಸಂಜು ಕಬಾಗಿ, ರಮೇಶ್ ಕರ್ಣಾಕರ್, ಅವಿನಾಶ್ ಮಾರಿಕೋಲ್, ಶಿವಪುತ್ರ ಮೇಲಿನಮನಿ, ಶರಣು ಚರವಾದಿ, ಮಹಂತೇಶ್ ಚರವಾದಿ, ರಮೇಶ್ ನಿಂಬಾಳ್ಕರ್, ವಿಜಯಕುಮಾರ್ ಕಾಂಬಳೆ, ಮಲ್ಲಿಕಾರ್ಜುನ್ ಸಿಂಗೆ, ಸಾಬು ಅರ್ಕೇರಿ, ಶಂಕರ್ ಚರವಾದಿ, ಚನ್ನು ಕಟ್ಟಿಮನಿ, ಮಹಾಂತೇಶ್ ರಾಠೋಡ್, ಚೈತನ್ ತೊರವಿ ಮುಂತಾದವರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಅವರಿಗೆ ಸಂವಿಧಾನ ಇರುತ್ತದೆ. ಇಂದಿನ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಎಲ್ಲರೂ ಸೇರಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಐಕ್ಯತೆಗಳ ಹೋರಾಟ ಏನಪ್ಪ ಅಂದ್ರೆ ನಿನ್ನೆ ಆದಂತ ಅಂದ್ರೆ ಮೋದಿ ಸರ್ಕಾರವರು ಈ ಸಂವಿಧಾನ ಸಮರ್ಪಣಾ ದಿನವನ್ನ ಜನತಂತ್ರ ಜನನಿ ಅನ್ನೋ ಒಂದು ಲೋಕತಂತ್ರ ಜನನಿ ಜನನಿ ಅನ್ನೋ ಒಂದು ವಿಚಾರವನ್ನ ಹಾಕೊಂಡ್ರೆ, ಯಾಕಂದ್ರೆ ಸಂವಿಧಾನವನ್ನ ಮರೆಸಲಿಕ್ಕೆ ಇದೊಂದು ಉದ್ದೇಶ ಐತಿ. ಯಾಕಂದ್ರೆ ಭಾರತೀಯ ಸಂವಿಧಾನವನ್ನ ಇಡೀ ಪ್ರಪಂಚನ ಒಪ್ಪುತ್ತೈತಿ. ಭಾರತೀಯ ಸಂವಿಧಾನದಲ್ಲಿ ಇದು ಪ್ರಪಂಚದಲ್ಲಿ ದೊಡ್ಡ ಸಂವಿಧಾನ ಅನ್ನೋ ವಿಚಾರ. ಹಿಂಗಾಗಿ ಸಂವಿಧಾನಬದ್ಧವಾಗಿ ಇವತ್ತಿನ ದಿವಸ ಮೋದಿ ಇವತ್ತಿನ ದಿವಸ ಪ್ರಧಾನಮಂತ್ರಿ ಆಗ್ಯಾನ. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಎಷ್ಟು ರಿಸರ್ವೇಷನ್ ಇರಬೇಕು, ಯಾರ್ಯಾರಿಗೆ ಏನು ಓಟಿನ ಹಾಕಿರ್ಬೇಕು ಅನ್ನೋದು ಎಲ್ಲವುಗಳನ್ನ ಇದು ಸಂವಿಧಾನದಲ್ಲಿ ಐತಿ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಏನು ಮೋದಿ ಹೊರಡಿಸಿದ ಒಂದು ಆದೇಶವನ್ನ ರದ್ದುಗೊಳಿಸಿ ಅದನ್ನ ಇವತ್ತಿನ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಅದನ್ನ ಮೊಟಕೊಳಿಸ್ಲಿಕ್ಕಂದ್ರೆ ಅದನ್ನ ತೆಗೆದುಹಾಕ್ಲಿಕ್ಕಂದ್ರೆ ಇನ್ನೂ ನಾವು ರಾಜ್ಯಾದ್ಯಂತ ಎಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ ಐಕ್ಯಗಳ ಹೋರಾಟದಿಂದ ಉಗ್ರವಾದಂತಹ ಹೋರಾಟವನ್ನ ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಮೋದಿ ಅವರಿಗೆ ನಾವು ತಿಳಿಸ್ತೇವೆ. ಜಿಲ್ಲಾ ಸಂಚಾಲಕರು ವಿಜಯ್ ಕೇಂದ್ರ ಸರ್ಕಾರದಿಂದ ಹೊರಡಿಸಿರ್ತಕ್ಕಂತ ಸಂವಿಧಾನದ ಸಮರ್ಪಣಾ ದಿನ ಬದಲಾಗಿ ಇವತ್ತ ಬ್ರಾಹ್ಮಣ ಶ್ರೇಷ್ಠತೆ ಚಾತುರ್ವರ್ಣ ಪದ್ಧತಿಯನ್ನು ಇವತ್ತ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇವತ್ತ ಏನ್ ಮಾಡಕತ್ತಿದೆಪ್ಪ ಅಂತಂದ್ರ ಸಂವಿಧಾನ ಜಾರಿಯಾಗದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಲ್ಲ, ಇದು ಪೂರ್ವದಲ್ಲಿ ಇತ್ತು ಅಂತಕ್ಕಂತ ಮಾತನ್ನು ಹೇಳಕ ಇವತ್ತ ಕೇಂದ್ರ ಸರ್ಕಾರ ಮುಂದೆ ಬಂದಿದೆ. ಅದಕ್ಕ ಈ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಾನು ಈ ಮುಖಾಂತರ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಹಿರಿಯರು, ನಿಮ್ಮ ಮನೆಯಲ್ಲಿ ಯಾರಾದ್ರೂ, ನಿಮ್ಮ ಕಾಕ, ನಿಮ್ಮ ಮುತ್ತೆ ಏನಾದ್ರೂ ಮೆಂಬರ್ಗಳು ಇವತ್ತು ಟ್ರಿಬ್ಯುನಲ್ ಮೆಂಬರ್ ಆಗ್ಯಾರೋ ಅಥವಾ ಏನೋ ಪಟ್ಟಣ ಪಂಚಾಯತಿಯೋ ಮುನ್ಸಿಪಾಲ್ಟಿಯವರೋ ಯಾವ್ದಾದ್ರೂ ಮೆಂಬರ್ ಆಗದ್ದು ನೀವು ಹೇಳಬೇಕು. ಈ ದೇಶದಲ್ಲಿ ರಾಜರಾಜಕೀಯ ಇತ್ತು, ಅವಾಗ ಪ್ರಜಾಪ್ರಭುತ್ವ ಇತ್ತುವಾ? ನಿಮ್ಗಿಷ್ಟು ಸಾಮಾನ್ಯ ಜ್ಞಾನ ಇಲ್ವಾ? ಡಾಕ್ಟರ್ ಬಾಬು ಸಂವಿಧಾನ ಕೊಟ್ಟಾಗ ನೀವು ಕೂಡ ಇವತ್ತ ದೇಶದ ಪ್ರಧಾನಿ ಆಗಿದ್ದೀರಿ, ನಿಮ್ಗೆ ನಾಚಿಕೆ ಬರ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅಂತ ವಿಷಯಗಳನ್ನು ಇವತ್ತ ನೀವು ಆರ್ಎಸ್ಎಸ್ ಹಿಂದೂ ಪರ ಸಂಘಟನೆಗಳ ಮಾತು ಕೇಳ್ಕೊಂಡು ಇವತ್ತು ಅವ್ರ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದನ್ನು ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಆದರ್ಶಗಳು ನೀವು ಕೂಡ ಅಳವಡಿಸ್ಕೊಳ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನಿಮಗೆ ಆಗ್ರಹಪಡಿಸ್ತಾ ಇದ್ದೇನೆ. ಅದಕ್ಕ ನೀವೇನು ಈ ಆದೇಶ ಏನು ಮಾಡಿದಿರಲ್ಲ, ಈ ಆದೇಶ ವಾಪಸ್ ತಗೋಬೇಕು. ಇಲ್ಲದೆ ಇದ್ರೆ ದೇಶಾದ್ಯಂತ ಉಗ್ರವಾದ ಹೋರಾಟ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆ ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಅದಕ್ಕ ಮುಂದಿನ ದಿನಗಳಲ್ಲಿ ಇಂತ ಇವತ್ತ ರಾಜ್ಯದಲ್ಲಿನೂ ಅನೇಕ ಇವತ್ತು ಪಠ್ಯ ಪುಸ್ತಕಗಳಲ್ಲಿನೂ ಇವತ್ತು ಆದೇಶಗಳು ಕೊಟ್ಟಿದ್ದೀರಿ ಮತ್ತು ವಾಪಸ್ ತಗೊಂಡಿದ್ದೀರಿ. ಯಾಕೆ ಹೇಳ್ತಾ ನಿಮಗೆ ಏನಪ್ಪ ಅಂದ್ರೆ ನಿಮಗೆ ದೇಶ ಆಳುವ ಬುದ್ಧಿ ಇಲ್ಲ, ನಿಮಗೆ ನಾಲೆಜ್ ಇಲ್ಲ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಅದಕ್ಕ ನೀವು ಈ ದೇಶ ಆಳಕ ಅಸಮರ್ಥರಿದ್ದೀರಿ, ನೀವು ಅನ್ಫಿಟ್ ಇದ್ದೀರಿ, ನೀವು ಲಾಯಕ್ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಚಂದ್ರಕಾಂತ್ ಸಿಂಗೆ, ಕೆಎಸ್ಎಸ್ ಸಂಚಾಲಕ, ಬಿಜೆಪಿ. ಏನ ಕೇಂದ್ರದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ
ಇವತ್ತು ಸಂವಿಧಾನ ಸಮರ್ಪಣ ದಿನಾಚರಣೆಯನ್ನು ತೆಗೆದುಹಾಕಿ ಭಾರತ ಲೋಕತಂತ್ರಕ್ಕೆ ಜನನೀಯ ದೇಶದ ಅದರ ಅರ್ಥ ಏನಪ್ಪ ಅಂತಂದ್ರೆ ಋಗ್ವೇದದ ಕಾಲದಿಂದಲೂ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನುವಂಥ ಮಾತನಲ್ಲಿ ಮೋದಿ ಸರ್ಕಾರ ಹೇಳಿ ಹೊರಟಿದೆ ಆದರೆ ಮೋದಿ ಅವರಿಗೆ ಇಲ್ಲಿ ನೇರವಾಗಿರುವಂಥ ಪ್ರಶ್ನೆಯನ್ನು ಮಾಡಬೇಕಾಗುತ್ತೆ ನಾವೆಲ್ಲರೂ ಸೇರಿ ಯಾಕಪ್ಪ ಅಂತಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಬುದ್ಧತೆಯಿಂದ ಅದನ್ನು ಭಾರತ ಸಂವಿಧಾನದಲ್ಲಿ ಅಳವಡಿಸಿದ್ರು ಅವರು ಅದನ್ನು ಬಿಟ್ಟು ಇವರು ಏನಂತಾರೆ ಯಜುರ್ವೇದ ಋಗ್ವೇದದ ಕಾಲದಿಂದಲೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತಾರೆ ಹೇಳ್ತಾರೆ ಆದರೆ ಪ್ರಜಾಪ್ರಭುತ್ವ ಇದು ಋಗ್ವೇದದ ಕಾಲದಲ್ಲಿ ಜೀತದ ಪದ್ಧತಿ ಜಾರಿಯಲ್ಲಿತ್ತು ಜೀತದ ಪದ್ಧತಿ ಜಾರಿಯತ್ತು ಅಸ್ಪೃತ ಜಾರಿಯತ್ತು ಸಂಸ್ಕೃತನ ಪಠನ ಮಾಡಿದ್ರೆ ನಾಲಿಗೆ ಕುದಿಯುವಂತ ವಿಚಾರ ಐತಿ ಸಂಸ್ಕೃತ ಕೇಳಿದ್ರೆ ಕಿವಿಯ ಕಾಸಿ ಸೀಸ ಹಾಕಿದ್ದೈತಿ ಅದನ್ನ ಮೋದಿ ಅವಾಗ ನಾಲೆಜ್ ಇಲ್ಲ ಅನ್ನುವಂಥ ಒಂದು ವಿಚಾರ ಇಲ್ಲೇ ಸ್ಪಷ್ಟವಾಗಿ ಅರ್ಥ ಆಗಿಬಿಡುತ್ತಿಲ್ಲ ಭಾರತೀಯ ಸಂವಿಧಾನ ಪ್ರಭುತ್ವತೆಯನ್ನ ಸಂವಿಧಾನದಲ್ಲಿ ಅಳವಡಿಸಿ ಅದರ ಮುಖಾಂತರ ಎಲ್ಲರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಇದು ಸಮಾನತೆಯನ್ನು ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬರ ವಿಚಾರ ಏನಪ್ಪ ಅಂತಂದ್ರೆ ಜನಸಾಮಾನ್ಯರು ಸಹ ಸಮಾನತೆಯಿಂದ ಬದುಕಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರಬೇಕನ್ನುವಂಥದ್ದು ಏನು ಬಾಬಾ ಸಾಹೇಬರ ಆಶಯಗಳಿತ್ತು ಆ ಆಶಯಗಳು ಸಂವಿಧಾನದಲ್ಲಿ ರೂಢಿಸಿಲ್ಲದರು ಇವತ್ತು ನಾವು ಏನಾದರೂ ಮಾತಾಡ್ತೀವಪ್ಪ ಅಂತಂದ್ರೆ ಅದು ಹಕ್ಕದು ನಮ್ಮ ಬಾಬಾ ಸಾಹೇಬ್ ಕೊಟ್ಟಂಥದ್ದು ಸಂವಿಧಾನದ ಮುಖಾಂತರ ಈ ಜೀತದ ಪದ್ಧತಿಯನ್ನು ಹೊಡೆದಾಕಿತ್ತು ಸಂವಿಧಾನ ಮುಖಾಂತರ ಅದನ್ನ ಏನು ಕೇಂದ್ರದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಐತಿ ಅದಕ್ಕೆ ಕೂಡಲೇ ಏನು ಮೊದಲೇನು ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂತ ಏನು ಆಚರಣೆ ಮಾಡ್ತಿದ್ರು ಅದೇ ಮುಂದೆ ಜಾರಿಯನ್ನು ಅಡ್ಡಪಡಿಸಿದ್ರಪ್ಪ ಅಂತಂದ್ರೆ ಏನು ಐಕ್ಯ ಹೋರಾಟ ಸಮಿತಿಯಿಂದ ಏನು ಜಿಲ್ಲೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಏನು ಸೇರಿವು ನಾವು ರಾಜ್ಯಾದ್ಯಂತ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಅದ ನೀವು ಏನಾದಿರಲ್ಲ ನಿಮ್ಮನ್ನ ಈ ದೇಶನ ಬಿಟ್ಟು ಓಡಿಸುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಇಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ ಸಂಜು ಕಂಬಾಗಿ ಡಿಎಸ್ಎಸ್ ಜಿಲ್ಲಾ ಮುಖಂಡರು ವಿಜಯಪುರ ಪ್ರಜಾಪ್ರಭುತ್ವ ವ್ಯವಸ್ಥೆ ಋಗ್ವೇದ ಕಾಲಗಳಲ್ಲಿ ಇತ್ತು ಈ ಋಗ್ವೇದಗಳಿಂದ ಎಲ್ಲಾ ರಾಷ್ಟ್ರಗಳಿಗೆ ಇದನ್ನ ರಾಷ್ಟ್ರವ್ಯಾಪಿ ಭಾರತಕ್ಕಿಂತ ಹೋಗಿದೆ ಅನ್ನುವಂತ ವಿಚಾರಗಳನ್ನ ಹೇಳ್ತಾ ಇದ್ದಾರೆ ಅವರು ಅಂದ್ರೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬರೆಯುವಂತ ಒಂದು ಉದ್ದಾರ ಇದು ನಮ್ಗೆ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಬರ್ತಾರೆ ಸ್ವಲ್ಪ ಬಂದು ಸರ್ ಬಿಜೆಪಿ ಸರ್ಕಾರಕ್ಕೆ ಬಿಜೆಪಿ ಸರ್ಕಾರ